ಕರ್ನಾಟಕ ಹಲವಾರು ವಿಚಾರಗಳಿಗೆ ಪ್ರಖ್ಯಾತಿಯನ್ನು ಪಡ್ಕೊಂಡಿದೆ. ರಾಜ್ಯ ಸಾಮ್ರಾಜ್ಯಗಳನ್ನು ಕಟ್ಟೋದ್ರಲ್ಲಿ ನಮ್ಮ ಕನ್ನಡದ ಕಟ್ಟಾಳುಗಳು ತಮ್ಮ ಪ್ರತಿಭೆಯನ್ನ ಸಾಮರ್ಥ್ಯವನ್ನ ತೋರಿಸಿದ್ದಾರೆ. ತಲಕಾಡಿನ ಗಂಗರು, ಬನವಾಸಿ ಕದಂಬರು, ಬಾದಾಮಿ ಚಾಲುಕ್ಯರು, ಮುಳಖೇಡದ ರಾಷ್ಟ್ರಕೂಟರು, ವಿಜಯನಗರದ ರಾಯರು, ಕೆಳದಿ ನಾಯಕರು, ಒಬ್ರೇ ಇಬ್ರೇ ಇಂಥ ಹಲವಾರು ಜನ ರಾಜ್ಯವನ್ನ ಕಟ್ಟಿ ಆಳಿದ ಬಾಳಿದ ಚರಿತ್ರೆ ಉಜ್ವಲವಾಗಿದೆ. ಕರ್ನಾಟಕ ಎಂದಾಕ್ಷರ ನಮ್ಮ ಕಣ್ಣೊಂದಿಗೆ ನಿಲ್ಲೋದು ಹಳೆಬೀಡು, ಬೇಳೂರು, ಕರ್ಣಬೆಳಗೋಳ್, ಪಟ್ಟದಕಲ್ಲು, ಸೋಮನಾಥಪುರ, ಚಿತ್ರಕಲಾ ವೈಭವ, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ರಾಣಿ ಅಬ್ಬಕ್ಕ ದೇವಿಯಂತಹ ವೀರ ಮಹಿಳೆಯರು ಹೋರಾಡಿ ಪ್ರಾಣಾರ್ಪಣೆ ಮಾಡಿದ್ದಾರೆ. ಪಂಪರನ್ನ, ಹರಿಹರ, ಕುಮಾರ ವ್ಯಾಸ, ರಾಘವಾಂಕರು ಹಾಡಿ ಹೆಸರುವಾಸಿಯಾದ ನಾಡು. ಕರ್ನಾಟಕಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದಾಗಿಯೂ ಸಹ ಸ್ವತಂತ್ರ ಭಾರತದಲ್ಲಿ ಒಂದು ಪ್ರತ್ಯೇಕ ರಾಜ್ಯವಾಗಿ ಮರುಹುಟ್ಟು ಪಡೆದದ್ದು, ಪುನರ್ಜನ್ಮ ಪಡೆದದ್ದು 1956ನೇ ಇಸ್ವಿ ನವೆಂಬರ್ 1ರಂದು. 1924ರಲ್ಲಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು. ಆ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನ ಮಹಾತ್ಮ ಗಾಂಧೀಜಿಯವರು ವಹಿಸಿದ್ರು. ಆ ಕಾಂಗ್ರೆಸ್ ಅಧಿವೇಶನದ ಸ್ವಾಗತ ಗೀತೆ ಯಾವ್ದಾಗಿದ್ದು ಗೊತ್ತೇ? ಉಲ್ಗೋಳ್ ನಾರಾಯಣರು ಬರೆದಿರತಕ್ಕಂತ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಅವತ್ತ ಹಾಡಿದ ಈ ಗೀತೆ ಕನ್ನಡದ ನಾಡನ್ನ ಕಟ್ಟೋದಕ್ಕೆ ನಾಂದಿ ಹಾಡಿದ್ರೆ ತಪ್ಪಾಗಲಾರದು. ಹರಿದು ಹಂಚಿ ಹೋಗಿದ್ದ ಕನ್ನಡದ ನೆಲ ಜಲಗಳನ್ನ ಒಗ್ಗೂಡಿಸಿ ಭಾಷಾವಾರು ಪ್ರಾಂತ ರಚನೆಗಾಗಿ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯಿ ಪಟೇಲ್ರ ಮೇಲೆ ಒತ್ತಡ ತಂದು ಏಕೀಕರಣದ ರೂವಾರಿ ಎನಿಸಿರ್ತಕ್ಕಂಥವರು ಮಾನ್ಯ ಶ್ರೀ ವಿಜಯಲಿಂಗಪ್ಪನವರು. ರಾಜ್ಯ ಸಾಮ್ರಾಜ್ಯಗಳನ್ನು ಕಟ್ಟಿ ಲೋಕಕ್ಕೆ ಬೆಳಗ ನಿಂತವರು ನಿನ್ನ ಸುತರು, ಲೋಕಕ್ಕೆ ಬೆಳಗವ ನಿಂತವರು ನಿನ್ನ ಸುತರು. ಕೇಸರಿಯ ಪಂಜದಲ್ಲಿ ಬೆನ್ನ ತುಳಿಸಿದ ವೀರ ಭಟರ ಹೆತ್ತು ನಿಲ್ಲು ನಿನ್ನ ಬಸಿರು. ವೀರದಲ್ಲಿ ವಿನಯದಲ್ಲಿ ಧರ್ಮ ದೈವಗಳಲ್ಲಿ ಹಿಡಿದು ನಿನ್ನವರ ಹೆಸರು. ಹೀಗೆ ಕರ್ನಾಟಕದ ಘನತೆ ಬಗ್ಗೆ ಮಾತನಾಡ್ತಾ ಇರಬೇಕಾದ್ರೆ 12ನೇ ಶತಮಾನದಲ್ಲಿ ಜೀವಿಸಿರತಕ್ಕಂಥ